ಪಾವಗಡ ತಾಲೂಕಿನ ಪರಿಸರ ಯುವ ಮಿತ್ರ ಬಳಗದ ವತಿಯಿಂದ ಪರಿಸರ ಸಂರಕ್ಷಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ತಾಲೂಕಿನ ಅರಸೀಕೆರೆ ಸರ್ಕಾರಿ ಪ್ರೌಢಶಾಲೆಯ ವಿಜ್ಞಾನ ಶಿಕ್ಷಕಿ ರೇಣುಕರಾಜ್ ಮಾತನಾಡಿ, ಪ್ರಸ್ತುತ ದಿನಗಳಲ್ಲಿ ಮನುಷ್ಯ ತನ್ನ ಸ್ವಾರ್ಥಕ್ಕಾಗಿ ಮುಂದಿನ ಪೀಳಿಗೆಯ ಬಗ್ಗೆ ಯೋಚಿಸದೆ ಮರಗಳನ್ನು ಕಡಿಯುತ್ತಿದ್ದು ಇದರಿಂದ ತೀವ್ರ ಪರಿಣಾಮ ಬೀರುವ ಸಾಧ್ಯತೆ ಇದೆ ಎಂದರು. ಪ್ರತಿಯೊಬ್ಬರೂ ಪರಿಸರ ಸಂರಕ್ಷಣೆಗೆ ಸಹಕರಿಸಿ ಅರಣ್ಯ ಬೆಳೆಸಲು ಶ್ರಮಿಸಬೇಕು ಎಂದು ಕೋರಿದರು. ಪರಿಸರ ಯುವ ಮಿತ್ರ ಬಳಗದ ಹೆಸರಿನಲ್ಲಿ ಐತಿಹಾಸಿಕ ಸ್ಥಳವಾದ ನಿಡಿಗಲ್ಲು ದುರ್ಗದಲ್ಲಿ ಶಾಲಾ ವಿದ್ಯಾರ್ಥಿಗಳೊಂದಿಗೆ ಬೀಜ ಉತ್ಪಾದನಾ ಕಾರ್ಯಕ್ರಮ ನೆರವೇರಿತು. ಅರಣ್ಯಗಳನ್ನು ಸಂರಕ್ಷಿಸದಿದ್ದರೆ ರಾಜಸ್ಥಾನದಂತಹ ಮರುಭೂಮಿ ಪ್ರದೇಶಗಳಾಗುವ ಅಪಾಯವಿದೆ ಎಂದರು. ಈ ಸಂದರ್ಭದಲ್ಲಿ ಶಾಲಾ ವಿದ್ಯಾರ್ಥಿಗಳು, ಯುವ ಮಿತ್ರ ಬಳಗದ ಸದಸ್ಯರಾದ ವಿನಯ್ಮಾರ್ಕ್, ಭೂತೇಶ್ ಗೌಡ, ವಿದ್ಯಾಶಂಕರ್ ಗೌಡ, ತ್ರಿಶೂಲ್ ಗೌಡ, ಮಹೇಶ್, ಶ್ರೀನಿವಾಸುಲು, ಗುಜ್ಜರಿ, ದಿನೇಶ್, ಆರ್ಟಿಗೌಡ, ರೂಪೇತ್ ಮತ್ತು ಹೇಮಂತ್ ರವರನ್ನು ಶಾಲಾ ಸಿಬ್ಬಂದಿ ಅಭಿನಂದಿಸಿದರು. ವರದಿ ನಂದೀಶ್ ನಾಯ್ಕ, ಪಾವಗಡ. ಓಕೆ, ನಾವೀಗ ಬೀಜರುಂಡೆ ಏನು ಯಾವ ರೀತಿಯಾಗಿ ಹರಡೋದು, ಯಾವ ರೀತಿ ನಡೋದನ್ನು ಹೇಳೋದು ಪ್ರತ್ಯಕ್ಷ ತೋರಿಸ್ತಾ ಇದ್ದೀರಿ. ಸೊ ಒಂದು ಬೀಜರುಂಡೆಯನ್ನು ನಾವು ಹಿಂಗೆ ಸ್ಪ್ರೆಡ್ ಮಾಡ್ಕೊಂಡು ಹರಡು ಕೂಡ ಹರಡ್ಬೋದು. ಅದು ಹರಡಿದರೆ ಅದರದ್ದು ಗ್ರೋತ್ ರೇಟ್ ಸ್ವಲ್ಪ ಕಡಿಮೆ ಆಗ್ಬೋದು ಅಂತ ಅಂದ್ಕೊಂಡಿದ್ವಿ. ಸೊ ಅದಕ್ಕೋಸ್ಕರ ನಾವೇನು ಬೇಕು, ಈ ಒಂದು ಇದು ಗುಂಡಿ ತೊಗೊಂಡ್ಬಿಟ್ಟು ಒಂದು ಸಣ್ಣದಾಗಿ ಒಂದು ಗುಂಡಿ ತೆಗಿಬೇಕು. ಈ ರೀತಿಯಾಗಿ ಕರೆಕ್ಟ್ ಅಷ್ಟು ಅದು ಮುಚ್ಚಬೇಕಷ್ಟೇ. ಸೊ ಇಷ್ಟು ಗುಂಡಿ ತೆಗೆದ್ಬಿಟ್ಟು ಈ ರೀತಿ ಹಾಕ್ಬಿಟ್ಟು ಅದನ್ನು ಹಿಂಗೆ ಮುಚ್ಚಿಬಿಡೋದು, ಹಿಂಗೆ ಮುಚ್ಚಬಾರ್ದು. ನೋಡಿ, ಈ ರೀತಿಯಾಗಿ ಮಣ್ಣು ಕ್ಲೋಸ್ ಮಾಡಬೇಕು. ಸೊ ಮುಚ್ಚಿಬಿಟ್ರೆ, ಸೊ ನೆಕ್ಸ್ಟು ಮಳೆ ಬಂದಾಗ ಏನಾಗುತ್ತಂದರೆ ಈ ಒಂದು ಬೀಜಕ್ಕೆ ಸ್ವಲ್ಪ ತೇವಾಂಶ ಸಿಗುತ್ತೆ. ಸೊ ತೇವಾಂಶ ಸಿಕ್ಕ ತಕ್ಷಣ ಏನಾಗುತ್ತೆ, ಇದು ಒಡೆಯುತ್ತೆ. ಸೊ ಒಡೆದಾಗ ಆ ಒಂದು ಬೀಜಕ್ಕೆ ಬೇಕಾದ ಎಲ್ಲ ಒಂದು ಪೋಷಕಾಂಶ ಇದರಲ್ಲಿ ಇರೋದ್ರಿಂದ ಅದು ಚೆನ್ನಾಗಿ ಸಸಿ ಒಡೆಯುತ್ತೆ. ಸಸಿ ಬರುತ್ತೆ, ಆ ಸಸಿ ಬಂದು ನೈಟಾಗಿ ಬೇರುಗಳು ಅಳಕ್ಕೆ ಇಳಿಯೋದ್ರಿಂದ ಚೆನ್ನಾಗಿ ಸಸಿ ಬೆಳೆಯುತ್ತೆ. ಈ ರೀತಿಯಾಗಿ ನಾವು ಈ ಒಂದು ಬೀಜರುಂಡೆಯನ್ನು ಸೊ ನೋಡ್ಬೋದು. ಈ ರೀತಿಯಾಗಿ ಗುಂಡಿ ತೆಗೆದ್ಬಿಟ್ಟು ಮುಚ್ಚಿದರೆ ಇನ್ನೂ ಚೆನ್ನಾಗಿ ಗ್ರೋತ್ ರೇಟ್ ಚೆನ್ನಾಗಿರುತ್ತೆ. ಇವನ್ನ ಈಗ ನಾವು ಮಾಡೋಣ, ಬನ್ನಿ. ನಮ್ಮ ಒಂದು ಬೀಜರುಂಡೆ ಪ್ರಸಾದ ಕಾರ್ಯಕ್ರಮ ಯಶಸ್ವಿಯಾಗಿರುತ್ತೆ ಭಾವಿಸ್ತೀನಿ. ಎದೆಗೆ ಬಿದ್ದ ಅಕ್ಷರ, ಭೂಮಿಗೆ ಬಿದ್ದ ಬೀಜ, ಇಂದೂ ಕೂಡ ಫಲ ಕೊಡೋದು ಸಾಧ್ಯನೇ ಇಲ್ಲ. ಫಲ ಕೊಟ್ಟೇ ಕೊಡುತ್ತೆ, ಫಲ ಕೊಡೋದು ಯಾರಿಗೆ ಸಾಧ್ಯನೇ ಇಲ್ಲ. ಅದೇ ರೀತಿಯಾಗಿ ಇವತ್ತು ನಾವು ಒಂದು ಬೀಜರುಂಡೆ ಪ್ರಸಾರ ಮಾಡಿದ್ದೀವಿ. ಆ ಒಂದು ಬೀಜ ಮುಂದೊಂದು ದಿವಸ ದೊಡ್ಡ ಮರ ಆಗಿ ಫಲ ಕೊಡುತ್ತೆ. ಆ ಒಂದು ಮರ ಒಳ್ಳಿ ಅಂತ ಒಂದು ಕಾರ್ಯಕ್ರಮದಲ್ಲಿ ನೀವೆಲ್ಲ ಒಂದು ಈ ಒಂದು ಪರಿಸರ ಮಿತ್ರ ಬಳಗ ಭಾವಿಸಿದ್ರೆ ನಿಮಗೂ ಒಳ್ಳೆಯದಾಗಲಿ, ನಿಮ್ಮ ಒಂದು ಮುಂದಿನ ಒಂದು ಜೀವನ ಸುಖಕರವಾಗಿರಲಿ. ಯಾಕಂದರೆ ನೀವು ಅರಣ್ಯವನ್ನು ಬೆಳೆಸಿದ್ರೆ ಪರಿಸರವನ್ನು ಉಳಿಸೋದು ಪ್ರಯತ್ನ ಮಾಡ್ತಾ ಇದ್ದೀರ. ಇದೇ ರೀತಿಯಾದಂಥ ಒಂದು ಕಾರ್ಯಕ್ರಮ ನಮ್ಮ ರಾಜ್ಯದ ಪ್ರತಿಯೊಂದು ಯುವ ಮಿತ್ರ ಬಳಗ ಪ್ರತಿಯೊಂದು ಯುವಕರು ಮಾಡಿದರೆ ಸೊ ನಮ್ಮ ರಾಜ್ಯ ಏನು ಇವತ್ತೇನು ಹೇಳ್ತಿದ್ದೀವಲ್ಲ, ಮುಂದೆ ಎರಡನೇ ರಾಜ್ಯ ರಾಜಸ್ಥಾನದ ಮೊದಲನೇ ರಾಜ್ಯ ಆಗಿದೆ ಮರುಭೂಮಿ. ಇದು ನೆಕ್ಸ್ಟ್ ಎರಡನೇ ರಾಜ್ಯ ನಮ್ಮ ಕರ್ನಾಟಕ ಆಗಬಾರ್ದು ಅಂತಂದರೆ ನಾವೆಲ್ಲರೂ ಕೂಡ ಯುವ ಮಿತ್ರರು ಈ ಒಂದು ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ಕೈ ಜೋಡಿಸ್ಬೇಕಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಗಿಸ್ತೀವಿ. ಎಲ್ರಿಗೂ ನಮಸ್ಕಾರ. ಮೊದಲೇ ಆ ನಂತರ ಎಲ್ಲ ಒಂದು ವಿದ್ಯಾರ್ಥಿಗಳಿಗೆ ಮತ್ತೊಂದ್ಸರಿ ಥ್ಯಾಂಕ್ಸ್. ನನ್ನ ಹೆಸರು ಶ್ರೀನಿವಾಸ, ಗುಜ್ಜಾಳಿ ಗ್ರಾಮದಿಂದ ಬಂದಿದ್ದೇನೆ. ಈ ಪರಿಸರ ಅನ್ನೋದೊಂದು ಎಲ್ಲ ಇದಕ್ಕೆ ಒಂದು ಮಳೆ ಆಗಲಿ, ಒಂದು ನೆರಳಾಗಲಿ, ಜನಗಳಿಗೆ ಒಂದು ಎಲ್ಲ ಥರ ವ್ಯವಸ್ಥೆ ಮಾಡುತ್ತೆ. ಅದರಿಂದ ಇದು ಇದೇ ಥರ ಮುಂದೆ ಎಲ್ಲ ಕಡೆ ಬೆಳೀಲಿ ಅಂತ ಹೇಳಿ. ನನ್ನ ಹೆಸರು ದಿನೇಶ. ಫಸ್ಟು ಗಿಡ ಬೆಳೆಸಿ ನಾಡು ಉಳಿಸಿ ಅನ್ನೋದು ಒಂದು ಕಾನ್ಸೆಪ್ಟು. ಅದರಿಂದ ಇಲ್ಲೇ ಆಗಲಿ ಏನೇ ಆಗಲಿ ಫಸ್ಟು ಗಿಡ ಬೆಳೆಸಿ, ಚೆನ್ನಾಗಿ ಕಾಡು ಉಳಿಸಿ, ಅದರಿಂದ ಫಸ್ಟ್ ಕಾಡಿದ್ರೇ ನಾವು. ನನ್ನ ಹೆಸರು ವಿನಯ್ ಅಂತ. ನಾವು ರೇಣುಕಾ ಸರ್ ಹಳೆ ವಿದ್ಯಾರ್ಥಿ, ಅವ್ರನ್ನ ಸ್ಫೂರ್ತಿಯಾಗಿ ತಗೊಂಡು ಈ ಬೀಜರುಂಡೆ ಕಾರ್ಯಕ್ರಮನ ಇವತ್ತು ಹಮ್ಮಿಕೊಂಡಿದ್ದೀನಿ. ನನ್ನ ಹೆಸರು ಗೌಡ, ನಾನು ಗುಜರಾಳಿಂದ ಬಂದಿದ್ದೇನೆ. ಈ ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ. ಆ ಕಾರಣಕ್ಕೋಸ್ಕರ ನಾವು ಈ ಬೀಜರುಂಡೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ನನ್ನ ಹೆಸರು ಗುಜರಾಳಿ, ನಾನು ಗುಜರಾಳಿಯಿಂದ ಬಂದಿದ್ದೇನೆ. ಈ ಪರಿಸರ ಪ್ರೇಮಿ ಬಳಗದ ಕಡೆಯಿಂದ ಸ್ವಲ್ಪ ಉಪಯೋಗ ಆಗಲಿ ಅಂತ ನಾನು ಬಂದಿದ್ದೇನೆ. ನನ್ನ ಹೆಸರು ಅರಸೀಕೆರೆಯಿಂದ ಬಂದಿದ್ದೀನಿ. ಕಾಡು ಬೆಳೆಸಿ ನಾಡು ಉಳಿಸಿ, ಕಾಡಿಲ್ಲ ಅಂದರೆ ನಾಡಿನಲ್ಲಿ ನನ್ನ ಕಾನ್ಸೆಪ್ಟ್ ಈ ಒಂದು ಪರಿಸರ ಬಳಗ. ನನ್ನ ಹೆಸರು ಭೂತೇಗೌಡ ಅಂತ, ಪರಿಸರ ಉಳಿಸಿ ಯುವ ಪೀಳಿಗೆ ಕಾರ್ಯ ಮಾಡ್ತೀನಿ. ನನ್ನ ಹೆಸರು ಭೂತೇಗೌಡ ಅಂತ, ಕಾಡು ಬೆಳೆಸಿ ನಾಡು ಉಳಿಸಿ. ನನ್ನ ಹೆಸರು ಹೇಮಂತ್ ಅಂತ. ಪರಿಸರವನ್ನು ಬೆಳೆಸಬೇಕು ಅದು ಕೈ ಕಾಣ್ತಾ ಇದೆ.